ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಹುಣ್ಮೆ ದಿನ, ಇವತ್ತು ನಾವಿವತ್ತು ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಹುಣ್ಮೆ ದಿನ. ನಾವು ಇತ್ತೀಚಿಗೆ ಪ್ರತಿ ಹುಣ್ಮೆಗೂ ನಾವು ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು, ನಮ್ಮಮ್ಮ, ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡ್ಬೋದು ನನ್ನ ಮಗಳು ಚೇತು, ಇಬ್ಬರದ್ದು ಯಾವಾಗ್ಲೂ ಅವರಿಬ್ಬರು ಯಾವಾಗಲೂ ತುಂಬ ಚೆನ್ನಾಗಿ ಹೊಂದ್ಕೊಂಡು ಆಟ ಆಡ್ತಾರೆ, ಮತ್ತು ಅಷ್ಟೇ ಬೇಗ ಜಗಳ ಆಡ್ಕೊಳ್ತಾರೆ, ಮತ್ತೆ ಒಂದಾಗ್ತಾರೆ. ಅವರಿಬ್ಬರು ಜಗಳ ಬಿಡಿಸೋದೆ ಸಾಕಾಗುತ್ತೆ. ಮತ್ತು ನನ್ನ ಫ್ರೆಂಡು ಮುಂದೆ, ಇವ್ರ ಹಸ್ಬೆಂಡ್ ಕೂತಿದ್ದಾರೆ, ಇವ್ರು ನಮ್ಮಮ್ಮ. ನಾವು ಸಂಜೆ ಟೈಮಲ್ಲಿ ಹೋಗಿದ್ವಿ, 4:30 ಹೊರಟ್ವಿ ಮನೆಯಿಂದ. ಆವಾಗ ಸೂರ್ಯ ಮುಳುಗೋ ದೃಶ್ಯ ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಅದಕ್ಕೇ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡ್ವಿ. ಸೂರ್ಯ ಮುಳುಗ್ತಾ ಇರೋದನ್ನು ನೋಡಿ, ಎಷ್ಟು ಚೆನ್ನಾಗಿ ಮುಳುಗ್ತಾ ಇದೆ ನೋಡೋಕ್ಕೆ. ಒಂದು ಸೂರ್ಯ ಹುಟ್ಟೋದನ್ನೇ ಆಗಲಿ, ಸೂರ್ಯ ಮುಳುಗೋದನ್ನೇ ಆಗಲಿ, ನೋಡೋಕ್ಕೆ ಅದನ್ನೊಂದು ಚಂದ ಅನ್ನೋದಿರುತ್ತೆ ನೋಡಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಜೇನುಕಲ ಸಿದ್ದೇಶ್ವರ ಬೆಟ್ಟ ಅಂತ, ಅರಸೀಕೆರೆ ಹತ್ರನೇ ಇರೋದು. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವೀಗ ಬಂದ್ವಿ ಬೆಟ್ಟದ ಹತ್ರ ಬಂದ್ವಿ. ಇಲ್ಲೆಲ್ಲ ಸ್ಲಿಪ್ಪರ್ ಎಲ್ಲ ಕಾರಲ್ಲೇ ಬಿಟ್ವಿ. ನೋಡ್ತಾ ಇರ್ಬೋದು ದೇವಸ್ಥಾನ. ಅವತ್ತು ಹುಣ್ಮೆ ಅಲ್ವಾ, ಮತ್ತು ಹಂಗೇನೆ ಗ್ರಹಣ ಇದ್ದಿದ್ದರಿಂದ ಜನ ಕಮ್ಮಿ ಇದ್ದರು. ಹಾಗಾಗಿ ನಮಗೆ ಫ್ರೀಯಾಗಿತ್ತು ದರ್ಶನ ಎಲ್ಲ. ದರ್ಶನ ಅಂತಂದರೆ ಬೆಟ್ಟಕ್ಕೆ ಹತ್ತಕ್ಕೆಲ್ಲ ತುಂಬಾ ಚೆನ್ನಾಗಾಯಿತು ನೋಡಿ. ಅಮ್ಮ, ನಮ್ಮ ಮನೆಯವರು ಕಾರ್ ಪಾರ್ಕ್ ಮಾಡಿದ್ರು. ನನ್ನ ಮಗಳು ನೋಡ್ಬೋದು ನೀವು, ಎಲ್ಲೋದ್ರೂ ಅವಳದೇ ಅಬ್ಬರ ಆಗಿರುತ್ತೆ ನೋಡಿ. ಏನೋ ಕಿತಾಪತಿ ಮಾಡಿದ್ಲು. ಆಮೇಲೆ ಅಲ್ಲಿ ಹಣ್ಣು, ಕಾಯಿ, ಹೂವು ಎಲ್ಲ ತಗೊಳ್ತಾ ಇದ್ದೀವಿ. ಹಣ್ಣು, ಕಾಯಿ, ಹೂವು ಎಲ್ಲ ತಗೊಂಡು ನಾವು ಅವತ್ತಿನ ದಿನ ಮೇಲ್ಗಡೆ ಬೆಟ್ಟಕ್ಕೆ ಮಾತ್ರ ಹತ್ತಿದ್ವಿ. ಈ ದೇವಸ್ಥಾನ ಬಂದು ಅರಸೀಕೆರೆ ಹತ್ರ ಇರೋದು, ಜೇನುಕಲ ಸಿದ್ದೇಶ್ವರ ಬೆಟ್ಟ ಅಂತ. ತುಂಬಾ ಪವರ್ಫುಲ್ ಇರೋಂಥ ದೇವಸ್ಥಾನ ನೋಡಿ. ಇವಾಗ ನಾವು ದೇವಸ್ಥಾನದ ಮುಂಭಾಗ, ಇನ್ನಿ ಅಣ್ಣವ್ರೂ ಹೂವು ಹಣ್ಣು ತೊಗೊಂಡ್ರು, ನಾವು ತೊಗೊಂಡಿದ್ವಿ, ಅಣ್ಣವರು ತೊಗೊಳ್ತಿದ್ದಾರೆ. ನಾವಿವಾಗ ಎಲ್ಲ ಬೆಟ್ಟದ ಮೇಲೆ ಹತ್ತಕ್ಕೆ ಅಂತ ಹೋಗ್ತಾ ಇದ್ದೀವಿ.
ನೋಡ್ಬೋದು ಇದು ಮೇನ್ ಎಂಟ್ರೆನ್ಸು ಬೆಟ್ಟಕ್ಕೆ ಹೋಗೋಕ್ಕೆ ಫಸ್ಟು ನೋಡಿ ಇವಾಗ ಮೆಟ್ಲುಗಳಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ ಮೊದಲೆಲ್ಲ ಈ ರೀತಿ ಹಾಕ್ಸಿರ್ಲಿಲ್ಲ ಅಂದರೆ ತುಂಬ ಬಿಸಿಲು ಬರೋದು ಬಿಸಿಲಲ್ಲೇ ತುಂಬ ಬಿಸಿಲು ಆದರೆ ಇವಾಗ ಬಿಸಿಲು ಬರೋ ತಡೆದಿರೋದಕ್ಕೆ ಅಂತ ಮೇಲುಗಡೆ ಶೀಟೆಲ್ಲ ಹಾಕ್ಸಿದ್ದಾರೆ ಈಗ ನೋಡಿ ನಾವು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಬೆಟ್ಟ ಹತ್ತಕ್ಕೆ ಅಂತ ಹೋಗ್ತಾ ಇದ್ದೀವಿ ಇವಾಗ ಸ್ಟಾರ್ಟು ನನ್ನ ಮಗಳು ನಮ್ಮ ಮನೆಯವರು ಹತ್ತುತ್ತಾ ಇದ್ದಾರೆ ಅಣ್ಣನೂ ಹತ್ತುತ್ತಿದ್ದಾರೆ ನಾವು ಹಿಂದೆ ಹೋಗ್ತಾ ಇದ್ದೀವಿ ಅವ್ರು ಹತ್ತಿದ್ರು ಆಮೇಲೆ ನಾವು ಹತ್ತುತ್ತಾ ಇದ್ದೀವಿ ಇಲ್ಲಿ ಫಸ್ಟು ತುಂಬ ಅಂದರೆ ಪ್ರತಿ ಹುಣ್ಣಿಮೆಲೂ ತುಂಬ ರಶ್ ಇರುತ್ತೆ ಅಂದರೆ ಇವತ್ತು ಗ್ರಹಣ ಆಗಿರೋದ್ರಿಂದ ಎಲ್ಲಿ ದೇವಸ್ಥಾನ ಕ್ಲೋಸ್ ಮಾಡ್ತಾರೋ ಅನ್ನೋ ಇದರಲ್ಲಿ ಕಮ್ಮಿ ಜನ ಸೇರಿದರು ಅಂದರೆ ಬೆಳಗಿಂದ ಜನ ಇದ್ದರು ಅನ್ಸಿದ್ರೆ ನಾವು ಹೋಗೋ ಟೈಮಲ್ಲಿ ತುಂಬ ಜನ ಇರಲಿಲ್ಲ ಕಮ್ಮಿ ಜನ ಇದ್ದಿದ್ದು ತುಂಬ ಚೆನ್ನಾಗಿತ್ತು ಮತ್ತು ತಂಪು ವಾತಾವರಣ ಹತ್ತಕ್ಕೂ ಕೂಡ ನಾವೀಗ ಈಗ ಏನು ಮಾಡಿದ್ವಿ ಅಂದರೆ ನಮಗೆ ರಶ್ ಇರಲಿಲ್ವಲ್ಲ ಸುತ್ಕೊಂಡು ಬರಲಿಲ್ಲ ಡೈರೆಕ್ಟು ನಾವು ಲೈನಲ್ಲಿ ನಿಲ್ಲಿಲ್ಲ ಡೈರೆಕ್ಟ್ ಬಂದ್ವಿ ಹಂಗಾಗಿ ಬೇಗ ದರ್ಶನ ಸಿಗ್ತಾ ಇದೆ ನೋಡಿ ದೇವಸ್ಥಾನ ನೋಡ್ಬೋದು ಇಲ್ಲಿ ದೇವ್ರದ್ದು ಪಾದಗಳು ತುಂಬ ಚೆನ್ನಾಗಿ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಮನಸ್ಸಿಗೆ ನೆಮ್ಮದಿ ಖುಷಿ ಸಂತೋಷ ಎಲ್ಲ ಸಿಗುತ್ತೆ ಮತ್ತು ನಾವು ಏನು ಅನ್ಕೊಂತೀವಿ ಅದು ನೆರವೇರುತ್ತೆ ಅನ್ನೋದೊಂದು ನಂಬಿಕೆ ಯಾಕೆಂದರೆ ಉದಾಹರಣೆ ಬೇರೆ ಇರ್ದಂತಲ್ಲ ನಮ್ಮ ಮನಸ್ಸಿಗೆ ನಾವು ನಂಬಿಕೆ ಏನಾದನ್ನು ಇಟ್ಕೊಂಡ್ರೆ ಅದು ನೆರವೇರುತ್ತೆ ನೋಡಿ ಇಲ್ಲಿ ಮಂಗಳಾರತಿ ಕೊಡ್ತಿದ್ದಾರೆ ನಾವು ಮಂಗಳಾರತಿ ತೊಗೊತಿದ್ದೀವಿ ನೋಡ್ತಾ ಇರ್ಬೋದು ಇವತ್ತು ತುಂಬ ರಶ್ ಕಮ್ಮಿ ಇದೆ ಪ್ರತಿ ಸತ ಸರ್ತಿನೂ ತುಂಬ ರಶ್ ಇರುತ್ತೆ ನಿಂತ್ಕೊಳ್ಳೋಕ್ಕೂ ಜಾಗ ಇರೋಲ್ಲ ಅಷ್ಟು ರಶ್ ಇರುತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ ನೆಮ್ಮದಿ ಕುತ್ಕೊಂಡು ಒಂದು 5 ನಿಮಿಷ ಬೇರೆ ಕಡೆ ಅಲ್ಲಿ ಹಣ್ಣು ಕೈ ಮಾಡಿಕೊಟ್ಟು ಕಳಿಸ್ತಾರೆ ಇಲ್ಲಿ ನಮಗೆ ಆಮೇಲೆ ನಾವೇ ಉದ್ಗಡ್ಡಿ ಎಲ್ಲ ನಾವೇ ತೊಗೊಂಡೋಗಿರೋಂಥ ಉದ್ಗಡ್ಡಿನ ನಾವೇ ಹಚ್ಚಿ ಪೂಜೆ ಮಾಡ್ಬೋದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಪೂಜೆ ನಾವೇ ಪೂಜೆ ಮಾಡೋದಿದ್ದನ್ನು ಅಲ್ಲಿ ಒಳಗಡೆ ತೆಂಗಿನಕಾಯಿ ಹೊಡ್ಕೊಂಡು ಬರಬೇಕು ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ ಅಂದರೆ ಏನು ಗೊತ್ತಾ ನಾವು ಸಂಜೆ ಟೈಮ್ ಹೋಗ್ಬಿಟ್ರೆ ರಶು ಕಮ್ಮಿ ಇರುತ್ತೆ ಮತ್ತು ತಂಪು ಇರುತ್ತೆ ನೋಡಿ ಎಲ್ಲರೂ ಕಾಯಿ ಬಾಳೆಹಣ್ಣು ತಿಂತಾ ಕೂತಿದ್ದೀವಿ ಎಲ್ಲರೂ ಅಲ್ಲಿ ಎಲ್ಲರೂ ಅಷ್ಟೇ ಹೋದರೆ ಕಾಯಿ ಬಾಳೆಹಣ್ಣು ಜಚ್ಕೊಂಡು ತಿನ್ಕೊಂಡು ಬರ್ತಾರೆ ಹಾಗೆ ನಾವು ಕಾಯಿ ಬಾಳೆಹಣ್ಣು ತಿಂತಾ ಕೂತಿದ್ದೀವಿ ನೋಡ್ಬೋದು ನೀವು ಚೆನ್ನಾಗಿದೆ ಒಂದು ಮನಸ್ಸಿಗೆ ನೆಮ್ಮದಿ ಸಿಗೋಂಥ ಸ್ಥಳ ಮತ್ತು ನಾವು ಇಲ್ಲಿ ಏನು ಅಂದ್ಕೊಂಡ್ರು ನೆರವೇರುತ್ತೆ ಅದು ಒಂದು ಖುಷಿ ವಿಚಾರ ಯಾಕೆಂದರೆ ಅನುಭವ ನಮ್ಮ ಅನುಭವ ಅಲ್ವಾ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ ಈಗ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ ಈಗ ನಾವು ಊಟದಾಲಿಗೆ ಹೋಗ್ತಾ ಇದ್ದೀವಿ ಎಂಟ್ರೆನ್ಸು ಇಲ್ಲಿ ವಿಶೇಷತೆ ಏನು ಅಂತಂದರೆ ಪ್ರತಿ ಹುಣ್ಮೇಲೂ ಊಟ ಬೆಳಗ್ಗೆ ಸ್ಟಾರ್ಟ್ ಆದರೆ ರಾತ್ರಿ 12 ಗಂಟೆವರೆಗೂ ಊಟ ಕೊಡ್ತಾರೆ ಊಟ ನೀವು ಅಷ್ಟು ತಿನ್ನಬೇಕು ಇಷ್ಟು ಎಷ್ಟಾದ್ರು ಊಟ ಹಾಕಿಸ್ಕೊಂಡು ತಿನ್ಬೋದು ತುಂಬ ಚೆನ್ನಾಗಿರುತ್ತೆ ಊಟ ಮುದ್ದೆ ಅನ್ನ ಸಾಂಬಾರು ಇರುತ್ತೆ ನಾವು ಹೋದಾಗ ಮುದ್ದೆ ಖಾಲಿಯಾಗಿತ್ತು ಸೊ ಈಗ ನಾವು ತಟ್ಟೆ ತೊಗೊಬರೋಕೆ ಹೋಗ್ತಾ ಇದ್ದೀವಿ ಇಲ್ಲಿ ಪದ್ಧತಿ ಏನಂತಂದರೆ ತಟ್ಟೆನ ನಾವೇ ತೊಗೊಂಡೋಗಿ ಊಟ ಮಾಡಿ ತೊಗೊಬಂದು ಮತ್ತು ತೊಳೆದು ನಾವೇ ಅಲ್ಲೇ ಇಡಬೇಕು ಊಟ ಮುಗಿಸ್ಕೊಂಡು ನೋಡಿ ಆಮೇಲೆ ನಾವು ಅಲ್ಲಿ ಊಟದ ಜೊತೆಗೆ ತಿನ್ನೋಕ್ಕೆ ಬೋಂಡ ಬಜ್ಜಿ ಏನಾದ್ರೂ ತೊಗೊಂಡೋಗ್ಬೋದು ಅದು ನಮ್ಮ ಇಷ್ಟ ಒಟ್ಟಿನಲ್ಲಿ ಹೊಟ್ಟೆ ತುಂಬ ಊಟ ಸಿಕ್ಕುತ್ತೆ ತುಂಬ ಚೆನ್ನಾಗಿರುತ್ತೆ ಊಟ ಸ್ನೇಹಿತರೆ ನೋಡ್ಬೋದು ನೀವು ನಾನು ಮತ್ತು ಅಮ್ಮ ಎಲ್ಲರೂ ಇವಾಗ ತಟ್ಟೆ ತೊಗೊಬರೋಕೆ ಹೋಗ್ತಾ ಇದ್ದೀವಿ ದೀಪಿಕಾ ನಾನು ಅಮ್ಮ ಮೂವರು ಹೋಗ್ತಾ ಇದ್ದೀವಿ ಅಣ್ಣ ಮತ್ತು ನಮ್ಮನೆಯವರು ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿ ಒಂದು ಜಾಗಕ್ಕೆ ಕುತ್ಕೊಳ್ಳೋಕೆ ಹೋಗಿದ್ದಾರೆ ಊಟ ಮಾಡೋ ಜಾಗಕ್ಕೆ ನನ್ನ ಮಗ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದಾನೆ ನಮ್ಮ ಜೊತೆಗೆ
ನೋಡ್ತಾ ಇರಿ ಎಷ್ಟು ಜನ ಇವಾಗ ತುಂಬ ಕಮ್ಮಿ ಇದ್ದಾರೆ ಜನ, ಪ್ರತಿ ಸತಿನೂ ತುಂಬ ಜನ ಇರೋರು. ನಾವು ಆಲ್ಮೋಸ್ಟ್ ಸಂಜೆ ಟೈಮೇ ಹೋಗೋದು ನಾವು, ಅಂದರೆ ಬಸ್ ಫೆಸಿಲಿಟಿ ನೋಡ್ಕೊಬೇಕು ನಾವು ಅಲ್ವಾ, ಹಂಗಾಗಿ ಬೆಳಗ್ಗೆನೋ ಸಂಜೆನೋ ಅಂತ ಬಸ್ ಫೆಸಿಲಿಟಿ ನೋಡ್ಕೊಂಡು ಬರಬೇಕು. ನಾವು ಸಂಜೆ ಬಂದಿದ್ದು ಚೆನ್ನಾಗಿತ್ತು ಸಂಜೆ ಮಾತ್ರ ನೋಡಿ, ಊಟದಲ್ಲಿ ಹೋಗ್ತಾ ಇದ್ದೀವಿ ಊಟ ಹಾಕಿಸ್ಕೊಂಬರೋಕ್ಕೆ ನೋಡಿ, ಊಟ ಹಾಕಿಸ್ಕೊಂಡು ಬಂದ್ವಿ ನೋಡಿ. ಇವಾಗ ನಾವು ಊಟ ತಗೊಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ, ನನ್ನ ಮಗ ವಿಡಿಯೋ ಮಾಡ್ಕೊಂಬರ್ತಾ ಇದ್ದಾನೆ, ನಾವೆಲ್ಲ ಲೈನಲ್ಲಿ ನಿಂತಿದ್ದೀವಿ ಊಟ ಹಾಕಿಸ್ಕೊಂಡು ಹೋಗ್ತೀವಿ. ಈಗ ನಾನು ನಮ್ಮನೆಯವ್ರಿಗೆ ಮತ್ತು ನನಗೆ ನನ್ನ ಮಗ ಇಟ್ಕೊಂಡಿದ್ದಂತ ತಟ್ಟೆ, ನಾನು ಇಷ್ಟು ಜನಕ್ಕೆ ಹಾಕಿಸ್ಕೊಂಡೆ. ಅಮ್ಮ ಚಾರು ಸಾಂಬಾರಲ್ಲಿ ಖಾರ ತಿನ್ನಲ್ಲ ಅಂತ ಅಮ್ಮ ಅವಳಿಗೆ ಬರೀ ರೈಸ್ ಹಾಕಿಸ್ಕೊಂಡ್ರು, ನಾನು ಅನ್ನ ಸಾಂಬಾರೆಲ್ಲ ಹಾಕಿಸ್ಕೊಂಡೆ. ನಿಂತಿದ್ದೀವಿ ಇಲ್ಲಿ, ರಷ್ಯಾ ಇಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಊಟ. ನೀವು ಎಷ್ಟಾದ್ರು ತಿನ್ನಿ, ಯಾಕೆ ಏನಂತನೂ ಕೇಳೋರಿರಲ್ಲ ಅಷ್ಟು, ಅಂದರೆ ವೇಸ್ಟ್ ಮಾಡಬಾರ್ದು ಅಷ್ಟೇ. ಎಲ್ಲೇ ಆಗಿರ್ಬೋದು ಮನೇಲಿ ನಾವು ಹೆಂಗೆ ವೇಸ್ಟ್ ಮಾಡಲ್ಲ, ಹಂಗೆ ಹೋದ ಕಡೆನೂ ವೇಸ್ಟ್ ಮಾಡಬಾರ್ದು. ಕೆಲವರು ಒಬ್ಬೊಬ್ರು ಹಂಗೆ ಮಾಡ್ತಾರೆ, ಎಷ್ಟು ಬೇಕಷ್ಟು ಹಾಕಿಸ್ಕೊಳ್ಳಲ್ಲ, ಹಾಕಿಸ್ಕೊಂಡ್ಬಿಡ್ತಾರೆ ಅರ್ಧಂಬರ್ಧ ತಿಂತಾರೆ. ಆ ಥರ ಎಲ್ಲ ಮಾಡಬಾರ್ದು, ಯಾಕಂದರೆ ಪ್ರತಿಯೊಂದು ಅನ್ನಕ್ಕೂ ಎಷ್ಟು ವ್ಯಾಲ್ಯೂ ಇರುತ್ತೆ ಈಗಿನ ಪರಿಸ್ಥಿತಿಗಳಲ್ಲಿ. ಮಳೆ ಇಲ್ಲ ಅಲ್ವಾ, ಈಗ ನೋಡಿ ಊಟ ಹಾಕಿಸ್ಕೊಂಡು ಈಗ ನಾವು ನೋಡ್ತಾ ಇರ್ಬೋದು ನೋಡಿ. ಅವ್ರು ಹಾಕ್ತಾರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ತಾರೆ, ನೀವು ಎರಡು ಸತಿ ಅಲ್ಲ ಮೂರು ಸತಿ ಹಾಕಿಸ್ಕೊಂಡು ಅವ್ರೇನು ಬೇಡ ಅನ್ನಲ್ಲ. ಫ್ರೆಂಡ್ಸ್ ನಾವು ಊಟ ಮಾಡ್ಕೊಂಡ್ವಿ, ಇವಾಗ ಆಚೆಗೆ ಬಂದ್ವಿ ಊಟ ಎಲ್ಲ ಮುಗಿಸ್ಕೊಂಡು. ನಾವೀಗ ಮತ್ತೆ ಕಾರ್ ಹತ್ರ ಬಂದು ಕುತ್ಕೊಳ್ತಾ ಇದ್ದೀವಿ, ಕುತ್ಕೊಂಡಿದ್ದೀವಿ. ಇನ್ನೇನು ಮನೆಗೆ ಹೊರಡ್ತೀವಿ ಫ್ರೆಂಡ್. ಈಗ ನಾವು ಟೈಮ್ ಸುಮಾರು ಇವಾಗ 8:30 ಆಗಿದೆ, ನಾವೀಗ ಕಾರ್ ಹತ್ರ ಬಂದು ಕೂತಿದ್ದೀವಿ, 8:30 ಇವಾಗ ಹೊರಡ್ತೀವಿ ಈಗ ನಾವು. ಹಾಯ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಆ್ಯಂಡ್ ಕ್ಲಿಕ್ ದ ಬೆಲ್ ಬಟನ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ದಿಸ್ ಈಸ್ ದ ವಿಡಿಯೋ ಆಫ್ ಜೈನ್ಕಲ್ ಸಿದ್ದೇಶ್ವರ ಬೆಟ್ಟ.